ನನಗೆ ಸ್ವಲ್ಪ ಸಹಾಯ ಮಾಡ್ತೀರಾ? ಹೇಳು ಟೂನಿ ಅಕ್ಕಿ, ನನ್ನಿಂದ ಏನ್ ಸಹಾಯ ಆಗ್ಬೇಕಿತ್ತು ನಿನಗೆ? ಕಾಗೆಣ್ಣ, ನನ್ ಗೂಡು ಗಾಳಿಗೆ ಶೇಕ್ ಆಗ್ತಾ ಇದೆ. ನನ್ ಮಕ್ಳು ಭಯ ಪಡ್ತಿದಾವೆ. ನೀವು ಮೇಲೆ ಬಂದು ಗೂಡ್ ಸರಿ ಮಾಡೋದಕ್ಕೆ ನನಗೆ ಹೆಲ್ಪ್ ಮಾಡಿ ಪ್ಲೀಸ್. ಸಾರಿ ಟೂನಿ ಅಕ್ಕಿ, ನನಗೆ ವಯಸ್ಸಾಯ್ತು, ನನ್ನಿಂದ ಗೂಡು ಸರಿ ಮಾಡೋದಕ್ಕೆ ಆಗಲ್ಲ. ಪ್ಲೀಸ್ ಕಾಗೆಣ್ಣ, ಹೆಲ್ಪ್ ಮಾಡಿ ಪ್ಲೀಸ್. ನನಗೆ ಈಗ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ಬೇಕು. ಸಾರಿ ಟೂನಿ ಅಕ್ಕಿ, ಬೇಜಾರ್ ಮಾಡ್ಕೋಬೇಡ. ಬಾಯ್ ಬಾಯ್. ಟೂನಿ ಅಕ್ಕ ಏನಾಯ್ತು? ಕೀರ್ತಿ ಅಕ್ಕ, ನನ್ ಗೂಡ್ ಸರಿ ಮಾಡೋದಕ್ಕೆ ನನಗೆ ಹೆಲ್ಪ್ ಮಾಡ್ತೀಯಾ ಪ್ಲೀಸ್? ಬಾ ಟೂನಿ ಅಕ್ಕ, ನಾನ್ ನಿನಗ್ ಸಹಾಯ ಮಾಡ್ತೀನಿ. ಥ್ಯಾಂಕ್ ಯು ಕೀರ್ತಿ ಅಕ್ಕ. ಓಕೆ ಟೂನಿ, ಬಾಯ್ ಬಾಯ್, ಮತ್ತೆ ಸಿಗೋಣ.